ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಕ್ಷಿತ್ ಅಂತ. ಮರಗಳು ಎಷ್ಟಿರಬೇಕು? ಕಾಫಿ ತೋಟ ಅಂದಮೇಲೆ ಮರಗಳಿದ್ದೇ ಇರುತ್ತೆ. ಆದರೆ ಎಷ್ಟು ಮರಗಳಿರಬೇಕು? ನಾನು ಸುಮಾರು ಜನನ ಕೇಳಿ ನೋಡಿದೆ. ಒಬ್ಬೊಬ್ಬರು ಒಂದೊಂದು ಥರ ಆನ್ಸರ್ ಹೇಳ್ತಾರೆ. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋ ಪ್ರಕಾರ ಏನು ಮಾಡಬೇಕು ಅಂತಂದರೆ, ನಮ್ಮ ಪ್ಲ್ಯಾನ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಮರಗಳಿರಬೇಕು ಅಂತ. ನಿಮ್ಮದು ರೋಬಸ್ಟ ತೋಟನ ಅರೇಬಿಕ ತೋಟನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮದು ರೋಬಸ್ಟ ತೋಟ ಆದರೆ ಎಷ್ಟು ಮರ ಇರಬೇಕು, ಅರೇಬಿಕ ತೋಟ ಆದರೆ ಎಷ್ಟು ಮರ ಇರಬೇಕು, ನಾನು ಮೆಣಸು ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀನಾ ಇಲ್ವಾ, ಬರೀ ಕಾಫಿ ಮೇಲೆ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ, ಎಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ. ರೋಬಸ್ಟ್ ಆದರೆ ನೀವು ಮೆಣಸು ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀನಿ, ನನಗೆ ಎರಡೂ ಬೇಕು ಅಂತ ಇದ್ದರೆ ನಿಮಗೆ 160 ಮರ ಸಾಕು ಒಂದು ಎಕರೆಯಲ್ಲಿ. ಇಲ್ಲ, ನಾನು ಬರೀ ರೋಬಸ್ಟಾನೇ ಕಾನ್ಸಂಟ್ರೇಷನ್ ಮಾಡ್ತೀನಿ, ನಂಗೆ ರೋಬಸ್ಟಾದ ಇನ್ಕಮೇ ಸಾಕು ಅಂತಂದರೆ 50 ಮರ ಸಾಕು ನಿಮಗೆ. ಅದಕ್ಕಿಂತ ಜಾಸ್ತಿ ಏನು ಅವಶ್ಯಕತೆ ಇಲ್ಲ. 50 ಮರ ಇದ್ದು ನಿಮ್ಮ ಹತ್ರ ವಾಟರ್ ಫೆಸಿಲಿಟಿ ಚೆನ್ನಾಗಿದ್ದರೆ ನೀವು ಆರಾಮಾಗಿ 50 ಮರ ಇಟ್ಕೊಂಡು ತೋಟನ ಮೇಂಟೈನ್ ಮಾಡ್ಬೋದು. ಇಲ್ಲ, ನಾನು ರೋಬಸ್ಟನೂ ಬೇಕು, ನನಗೆ ಅರಬಿಕನೂ ಬೇಕು. ನನ್ನ ಮೆಂಟಾಲಿಟಿ ಇರೋದು ಹಾಗೆ. ನಾನು ಎಲ್ಲ ಇದು ಮಾಡಿ ನೋಡಿದೆ, ನನಗೆ ಬರೀ ರೋಬಸ್ಟ ಅಂದರೆ ಕಷ್ಟ ಆಗುತ್ತೆ, ಬರೀ ಮೆಣಸು ಅಂದರೂ ಕಷ್ಟ ಆಗುತ್ತೆ. ಹಾಗಾಗಿ ಎರಡೂ ಒಂದು ಆವ್ರೇಜ್ ಕ್ರಾಪ್ ಆದರೆ ನಮಗೆ ವರ್ಕೌಟ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಮ್ಮದು 5 ಎಕರೆ ತೋಟ ಇದು, ಹೊಸದಾಗಿ 2 ಎಕರೆ ತೋಟ ಮಾಡಿದೆ. ಅಲ್ಲಿ 16 ಅಡಿಗೊಂದು ಮೊದಲೇ ನಮ್ಮ ಅಪ್ಪ ಗಿಡ ಹಾಕಿಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಶೇಡ್ ಓಪನ್ ಮಾಡಿ ನೋಡಿದಾಗ ನನಗೆ ಅನ್ನಿಸ್ತು 16 ಅಡಿಗೊಂದು ಇದ್ದರೆ ರೋಬಸ್ಟಾಗೆ ಸಾಕು, ಅದಕ್ಕಿಂತ ಏನು ಶೇಡ್ ಓಪನ್ ಬೇಡ ಅಂತ ಅನ್ನಿಸ್ತು. ಅದೇ ನೀವು ಮೆಣಸು ಮೇಲೆ ಕಾನ್ಸಂಟ್ರೇಷನ್ ಮಾಡೋದಾದರೆ 16 ಅಡಿಗೊಂದು ಮಾಡ್ಕೊಂಡು ಮಾಡ್ಬೋದು. ನಾನು ಅದನ್ನೇ ಮಾಡಿದ್ದು. ನಮ್ಮದು 5 ಎಕರೆ ತೋಟದಲ್ಲಿ 8 ಅಡಿಗೊಂದು ಗಿಡ ಹಾಕ್ಬಿಟ್ಟಿದ್ರು ನಮ್ಮಪ್ಪ. 8 ಅಡಿಗೊಂದು ಹಾಕಿದ್ರು, ಹಂಗಾಗಿ ಸಖತ್ ಶೇಡ್ ಆಗ್ಬಿಟ್ಟಿತ್ತು. ಮರಗಸಿಗೆ ಸುಮಾರು ದುಡ್ಡು ಖರ್ಚಾಗ್ತಾ ಇತ್ತು. ಹಂಗಾಗಿ ಈ ವರ್ಷ ನಾನು 500 ಮರನ ಕೊಟ್ಟಿದ್ದೀನಿ. ಗಿಡ ಎಲ್ಲ ಸಖತ್ ಹಾಳಾಗೋಗಿದೆ. ಒಂದೆರಡು ವರ್ಷ ರಿಕವರಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ರೋಬಸ್ಟಾಗಿ ಬಿಸಿಲು ಬೇಕು. ಬಿಸಿಲು ಬೇಕು ಅಂದರೆ ವರ್ಷ ವರ್ಷ ಮರಗಸಿ ಮಾಡಿಸ್ಕೊಂಡು ಕೂರೋಕ್ಕಾಗಲ್ಲ, ಯಾಕೆಂದರೆ ಸಖತ್ ದುಡ್ಡು ಖರ್ಚಾಗುತ್ತೆ. ಹಂಗಾಗಿ 16 ಅಡಿಗೊಂದು ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ 16 ಅಡಿಗೊಂದು ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು 5 ಎಕರೆಲಿ ನಾನು ಒಬ್ಬನೇ ಲೆಕ್ಕ ಹಾಕಿದೆ. 1336 ಮರ ಇತ್ತು ನಾನು ಬಂದಾಗ. ಹಂಗಾಗಿ ಬಂದ ನಾನು ಬಂದು 4 ವರ್ಷ ಆಯಿತು, ಸುಮಾರು ಎಕ್ಸ್ಪೀರಿಯೆನ್ಸ್ ಆಗಿದೆ. ಇಲ್ಲಿ 1336 ಮರ ಇತ್ತು, ಅದರಲ್ಲಿ ನಾನು ಈಗ 500 ಮರ ಖಾಲಿ ಮಾಡಿದ್ದೀನಿ. 500 ಮರ ಖಾಲಿ ಮಾಡಿ ಇನ್ನೊಂದು 36 ಮರ ಒಣಗೋಗಿರೋದು ಅದು ಇದು ಎಲ್ಲ ಇತ್ತು. ಟೋಟಲ್ ಈಗ 800 ಮರ ಇದೆ ಒಂದು ಎಕರೆಯಲ್ಲಿ. 800 ಮರ ಅಂದರೆ 5 ಎಕರೆಗೆ 160 ಮರ ಬರುತ್ತೆ ಒಂದು ಎಕರೆಗೆ. 16 ಅಡಿಗೊಂದು ನೀವು ಹೊಸದಾಗಿ ಪ್ಲಾಂಟೇಷನ್ ಮಾಡ್ತೀನಿ ಅಂದರೂ 16 ಅಡಿಗೊಂದೊಂದು ಹಾಕಿದ್ರೆ ನಿಮ್ಗೆ 170 ಮರ ಬರುತ್ತೆ, 169 ಮರ ಬರುತ್ತೆ. ಅದರಲ್ಲಿ ರೋಡು ಅದಕ್ಕೆ ಇದಕ್ಕೆ ಅಂತ ನೀವು ಜಾಗ ಬಿಟ್ಟರೆ ನಿಮಗೊಂದು 160 ಮರ ಸಿಗುತ್ತೆ. 160 ಮರ ಇದ್ದರೆ ಆಪ್ಟಿಮಮ್ ಆಗಿ ನೀವು ಕೆಲಸ ಮಾಡ್ಕೊಂಡು ಹೋಗ್ಬೋದು, ಯಾಕೆಂದರೆ ಒಂದೇ ಇದ್ರ ಮೇಲೆ ಕೆಲಸ ಮಾಡೋದು ಭಾರಿ ಕಷ್ಟ. ಅದೇ ನಿಮ್ದು ಅರೇಬಿಕ ತೋಟ ಇದ್ದರೆ ನಿಮ್ಮದು ಒಬ್ಬ ನಾನು ಅರೇಬಿಕ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀನಿ, ನನಗೆ ಪೆಪ್ಪರ್ ಬೇಲ್ ಅಷ್ಟು ಇದಿಲ್ಲ ಅಂದರೆ ಒಂದು 100 ಮರ ಇಟ್ಕೊಂಡು ನೀವು ಅರೇಬಿಕ ತೋಟನ ಮೇಂಟೈನ್ ಮಾಡ್ಬೋದು. ಇಲ್ಲ, ನಂಗೆ ಪೆಪ್ಪರು ಬೇಕು ನನಗೆ ಅರೇಬಿಕದಲ್ಲಿ ಅಂತಂದರೆ 200 ಮರ ಮಾಡ್ಕೋಬೋದು. 200 ಮರ ಮಾಡ್ಕೊಂಡ್ರೆ 200 ಮರಕ್ಕಿಂತ ಜಾಸ್ತಿ ಮಾಡ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. 200 ಮರ ಒಂದು ಜಾಸ್ತಿನೂ ಅಲ್ಲ ಕಮ್ಮಿನೂ ಅಲ್ಲ ಅನ್ನೋ ಮೀಡಿಯಮ್ ಲೆವೆಲಿಗೆ ಬರುತ್ತೆ. ಹಾಗಾಗಿ ನೀವು ಅರೇಬಿಕ ಇದ್ದರೆ ಪೆಪ್ಪರ್ ಫೋಕಸ್ ಮಾಡ್ತೀನಿ, ಅರೇಬಿಕನೂ ಮಾಡ್ತೀನಿ, ಎರಡೂ ಒಂದು ಆವ್ರೇಜ್ ತೆಗಿತೀನಿ ನಾನು ಕ್ರಾಪ್ನ ಅಂತಿದ್ರೆ ನೀವು ಒಂದು 200 ಮರ ಇಟ್ಕೋಬೋದು ಒಂದು ಅರೇಬಿಕ ತೋಟದಲ್ಲಿ ಒಂದು ಎಕರೆಯಲ್ಲಿ. ಇಲ್ಲ, ನಾನು ಅರೇಬಿಕನ ಮಾಡ್ತೀನಿ ಅಂದರೆ 100 ಮರ ಇದ್ದರೆ ಸಾಕು. ಎಲ್ಲ ನಮ್ಮ ಪ್ಲ್ಯಾನ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಏನು ಫೋಕಸ್ ಮಾಡ್ತಾ ಇದ್ದೀವಿ ಅಂತ ಅನ್ನೋದ್ರ ಮೇಲೆ. ಅರೇಬಿಕಾದಲ್ಲೂ 40 ಚೀಲ ಪಾರ್ಸ್ಮೆಂಟು ಒಂದು ಎಕರೆಯಲ್ಲಿ ಕುಯ್ದಿರೋರು ನಂಗೆ ಗೊತ್ತು. ಹಾಗಾಗಿ ನಿಮಗೆ ಎಷ್ಟು ಬೇಕು, ನಿಮ್ಮ ಪ್ಲ್ಯಾನ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಂದು ಇಷ್ಟು ಮರ ಇಟ್ಕೊಂಡು ನನಗೆ 15 ಚೀಲ ಪಾರ್ಸ್ಮೆಂಟ್ ಒಂದು ಎಕರೆಗೆ ಹೋದ ವರ್ಷ ಕ್ರಾಪ್ ಸಿಕ್ತು ನನಗೆ. ಇನ್ನೂ ಇಂಪ್ರೂವ್ ಮಾಡೋಕ್ಕೆ ಭಾರಿ ಇದೆ, ಇನ್ನೂ ಕಲಿಯೋಕ್ಕೆ ಭಾರಿ ಇದೆ. ಇದು ನಾನು ಇಷ್ಟು ದಿನದಲ್ಲಿ ಕಲ್ತಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಇಷ್ಟು ಮರ ಇರಬೇಕು ಅಂತ ನಿಮ್ಮ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟೇ ಇರಬೇಕಾ ಕರೆಕ್ಟಾಗಿ, ಇಲ್ಲ ನಿಮಗೆ ಎಷ್ಟು ಬೇಕಷ್ಟು ಇಟ್ಕೋಬೋದು. ನಿಮ್ಮ ಪ್ಲ್ಯಾನ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನನ್ನ ಹೆಸರು ರಕ್ಷಿತ್ ಅಂತ ಹೇಳೋದನ್ನ ಇಲ್ಲೋ ಗೊತ್ತಿಲ್ಲ. ಈ ವಿಡಿಯೋ ಲೈಕ್ ಮಾಡಿದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀನಿ ನಿಮ್ಮನ್ನ.